ಸರಿ ಬಿಡ್ರಿ. ಬಿಡ್ರಿ ತೋರಿ ಸರಿ ಬಿಡ್ರಿ ಮೈ. ರೀ ನಾಗಪ್ಪ ಯಲ್ಲಪ್ಪ ನಾರಿ. ಯಾವ ಊರು ರೀ? ಗುಜರಾತ್. ಏನೇನು ತೊಂದರೆ ಐತೆ ಹೇಳ್ರಿ ನಿಮ್ಗೆ? ಸರ್ ನಡವಳತ್ರಿ. ಹಾಂ ರೀ. ಜಜ್ಜಾಗ ಒಂದು ಸರ್ತಿ ಚುಚ್ಚುದ. ಹಾಂ ಕುಂಡಾಕ ನೆಲ ಕಬ್ರ ಹಾಕಲ್ರಿ. ಹಾಂ ರೀ. ಮತ್ತು ಒಟ್ಟ ಬರೀ ಮಲ್ಕೊಳ್ಳೋಂಗ. ಮಲ್ಕೋದ್ರೆ ಜೀವಕ್ಕೆ ಸಮಾಧಾನ ಇಲ್ದ್ರಿ ಇಲ್ಲ. ಎಷ್ಟು ಹೊತ್ತ ಕಪ್ಕೊಂಡಿರ್ಬೋದಿತ್ತು ಮೊದಲು? ಎಷ್ಟು ಒಂದು 10 ನಿಮಿಷ ಕುಂಡಾಕಿಲ್ರಿ ಸರ್. ಹೌದು. ಈಗ ಸದ್ಯಕ್ಕೆ ಏನಾಗ್ತದೆ ರೀ? ಈಗ ಅಲ್ಲಿಂದ ನೋಡ್ರಲ್ಲ, ಈಗ ನಮ್ ಗುಜರಾದಿಂದ ಅದೊಂದ್ ತಾಸು ಹೋಗಾಕ್ತಕ, ಅಲ್ಲಿಂದ ಇಲ್ಲೊಂದ್ ತಾಸು 2 ತಾಸು ಕೂತ್ಬಂದ್ರಿ. ಬಸ್ನಾಗ ಕೂತ್ ಬಂದ್ರಿ, ಏನ್ ತೊಂದರೆ ಇಲ್ಲ. ನಡಿಬೇಕಾದ್ರೆ ತೊಂದರೆ ರೀ? ಈಗ ಈಗ ಅಷ್ಟೇನು ತೊಂದ್ರೆ ಏನಿಲ್ರಿ.